नमस्कार न्यूज 11 ಗೆ ಸ್ವಾಗತ ನಾನು ನವಿತಾ ಜೈನ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ನಿಗಮ ಮಂಡಳಿಗಳ ಅಧ್ಯಕ್ಷರ ಆಯ್ಕೆ ಈಗ ಆಗಿದ್ದು ಇನ್ನು 2-3 ದಿನಗಳಲ್ಲಿ ನೇಮಕಾತಿ ಪಟ್ಟಿ ಬಿಡುಗಡೆಯಾಗುವಂತ ಎಲ್ಲಾ ಸಾಧ್ಯತೆಗಳು ಇದೆ ವಿಶೇಷ ಅಧಿಕಾರಿ ರಂಗರಾಜನ್ ಮೂಲಕ ಹೈಕಮಾಂಡ್ ಗೆ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದ್ದು ಇನ್ನು 2-3 ದಿನಗಳಲ್ಲಿ ನೇಮಕಾತಿ ಪಟ್ಟಿಯನ್ನ ರಿಲೀಸ್ ಮಾಡಲಾಗುತ್ತೆ ವಿಶೇಷ ಅಧಿಕಾರಿ ರಂಗರಾಜನ್ ಮೂಲಕ ಹೈಕಮಾಂಡ್ ಗೆ ಈಗಾಗಲೇ ಪಟ್ಟಿ ಸಲ್ಲಿಕೆಯಾಗಿದೆ ಹೈಕಮಾಂಡ್ ಗೆ ಪಟ್ಟಿಯನ್ನ ಸಲ್ಲಿಸಿದ್ದಾರೆ ಸಿಎಂ ಬಸವರಾಜ ಬೊಮ್ಮಾಯಿ ಅಂತಾನೆ ಹೇಳಲಾಗಿದೆ ಪ್ರಾದೇಶಿಕವಾರು ಸಮುದಾಯವಾರು ಲೆಕ್ಕಾಚಾರಗಳನ್ನ ಹಾಕಿ ಈ ಪಟ್ಟಿಯನ್ನ ರೆಡಿ ಮಾಡಲಾಗಿದ್ದು ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟ ತಕ್ಷಣವೇ ಪಟ್ಟಿ ಬಿಡುಗಡೆಯಾಗುತ್ತೆ ಸಚಿವ ಸಂಪುಟ ವಿಸ್ತರಣೆ ಪುನಾರಚನೆ ಮತ್ತಷ್ಟು ವಿಳಂಬವಾಗುವ ಸಾಧ್ಯತೆ ಇದೆ ಆಕಾಂಕ್ಷಿಗಳ ಒತ್ತಡವನ್ನ ಕಡಿಮೆ ಮಾಡೋದಕ್ಕೆ ಸಿಎಂ ಮುಂದಾಗಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದ್ದು ಇದೇ ಕಾರಣಕ್ಕೆ ನಿಗಮ ಮಂಡಳಿಗಳಿಗೆ ನೇಮಕ ಮಾಡಿ ಅವರನ್ನು ತಣ್ಣಗಾಗಿಸುವಂತ ಪ್ರಯತ್ನ ಈ ಮೂಲಕ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಮಾಡ್ತಾ ಇದ್ದಾರೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತಾ ಇದೆ ಆಲ್ರೆಡಿ ಆಕಾಂಕ್ಷಿಗಳ ಪಟ್ಟಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಹೊಸಬರಿಗೆ ಅವಕಾಶವನ್ನ ಕೊಡಬೇಕು 2-3 ಬಾರಿ ಸಚಿವರಾದಂತ ಅವರನ್ನ ಕೈಬಿಡಬೇಕು ಹಿರಿಯರನ್ನ ಕೈಬಿಡಬೇಕು ಅಂತ ಹೇಳಿ ಸಾಕಷ್ಟು ಜನ ಈಗಾಗಲೇ ಶಾಸಕರುಗಳು ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ ಲಾಬಿಯನ್ನ ಮಾಡ್ತಾ ಇದ್ದಾರೆ ಈ ಹಿನ್ನೆಲೆಯಲ್ಲಿ ಸಚಿವ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಿರುವಂತ ಈ ಸಂದರ್ಭದಲ್ಲಿ ಇದು ಇನ್ನೊಂದಷ್ಟು ಅಸಮಾಧಾನಗಳಿಗೆ ಕಾರಣ ಆಗಬಾರದು ಆ ಒಂದು ಅಸಮಾಧಾನವನ್ನ ಕಡಿಮೆ ಮಾಡುವಂತ ಹಿನ್ನೆಲೆಯಲ್ಲಿ ಈಗ ನಿಗಮ ಮಂಡಳಿಗಳ ಪಟ್ಟಿಯನ್ನ ರಿಲೀಸ್ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ನಡೆಸಲಾಗಿದೆ ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಚಿದಾನಂದ ಪಟೇಲ್ ಈಗಾಗ್ಲೇ ಸಚಿವಾಕಾಂಕ್ಷಿಗಳು ಎಷ್ಟರ ಮಟ್ಟಿಗೆ ಇದ್ದಾರೆ ಪ್ರತಿದಿನ ಒಬ್ಬೊಬ್ಬರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾನೆ ಇದೀವಿ ಇದನ್ನ ತಣ್ಣಗಾಗಿಸುವಂತ ಶಮನ ಮಾಡುವಂತ ಪ್ರಯತ್ನನ ಇದು ನಿಗಮ ಮಂಡಳಿಗಳ ಪಟ್ಟಿಯನ್ನು ನೀಡಿರೋದು ಈಗ ಹೈಕಮಾಂಡ್ ಗೆ नविता जैन मूरु कारणक्कागी निगमंडल पट्टियन्न मुख्यमंत्री बसवराज बोम्मायि ऐनु फैनल माडि विशेष अधिकारी रंगराज मुखांतर देहलिगे कळिसिकोट्टरु ओंदु मुंबरलिरतक्कंत बीबीएमपी चुनावणे जिल्ला मत्तु तालूक पंचायत चुनावणे 2023 सार्वत्रिक विधानसभा चुनावणे इदर नडुवे ओंदष्टु सचिवाकांक्षिगळु यारल्ल इद्दारे अवरु रेबल आगुव साध्यते इदे याव गळिगे हेळबेकाद्रे अवरु मीटिंग अन्नु सेरुव साध्यते इदे ईग सद्यक्के संपुट पुनर्रचने अष्टु सुलभद मातल्ल हैकमांड ओप्पिगे कोडबेकागिदे हैकमांड पंचराज्य चुनाव उसाबरी अलिय कारबार्थी मुख्यमंत्री बसवराज बोम्मई मुद्दा पक्ष हितदृष्टि चुनाव हितदृष्टिया निर्धार के बंद या बहुत जन पक्षक दुर्दू जातिवार समुदाय वार पक्ष निष्ठे पक्ष संघटने कड़े पक्ष सरकार बंद अधिकार अंत आतंक व्यक्तपड़ी बेसर व्यक्तपड़ी सरकार विरुद्ध भिन्न ध्वनि उंटाइल सद्य के ಶಮನ ಮಾಡಲು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಮುಂದಾಗಿರೋದು ಆ ಮುಖಾಂತರ ನಿಗಮ ಮಂಡಳಿಗಳ ಪಟ್ಟಿಯನ್ನು ಅಂತಿಮಗೊಳಿಸಿರುವಂತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಒಂದಷ್ಟು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರ ಆಪ್ತರಿದ್ದಂತ ನಿಗಮ ಮಂಡಳಿಗಳನ್ನು ಕೈ ಹಾಕಿಲ್ಲ ಕೆಲವೊಂದನ್ನ ಮಾತ್ರ ತುಂಬಾ ಬಹಳಷ್ಟು ಆಪ್ತರನ್ನ ಬಿಟ್ಟು ಉಳಿದ ಎಲ್ಲವಕ್ಕೂ ಕೂಡ ಕೈ ಹಾಕಿರುವಂತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಪಕ್ಷ ರಾಜ್ಯ ಹೈಕಮಾಂಡ್ ಮತ್ತು ಸಂಘ ಹಾಗೂ ಮುಖ್ಯಮಂತ್ರಿಗಳ ಒಟ್ಟು 4 ಜನರ ಪಟ್ಟಿ ಒಂದು ಲಿಸ್ಟ್ ಆಗಿ ಈಗ ಹೈಕಮಾಂಡ್ ಗೆ ತಲುಪಿರುವಂತದ್ದು ಹೈಕಮಾಂಡ್ ಅಂತಿಮ ಮುದ್ರೆ ಏನು ಒತ್ತುವುದೊಂದೇ ಬಾಕಿ ಇರತಕ್ಕಂತದ್ದು ಯಾವುದೇ ಗಳಿಗೆ ಕೂಡ ನಿಗಮ ಮಂಡಳಿಯ ಏನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಹುದ್ದೆ ಅನೌನ್ಸ್ ಆಗುವ ಸಾಧ್ಯತೆ ಇದೆ ಆ ಮುಖಾಂತರ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಎಲ್ಲ ಒಂದ ಕಡೆ ಬೀಸೋ ದಂಡೆಯಿಂದ ಪಾರಾಗುವ ತಂತ್ರ ಅಂದ್ರೆ ಈಗಾಗಲೇ ಬಹಳಷ್ಟು ಜನ ಪಕ್ಷದ ಸಂಘಟಕರು ಪಕ್ಷದ ನಿಷ್ಠಾವಂತರು ಅನೇಕ ನಾಯಕರುಗಳು ಮುಖ್ಯಮಂತ್ರಿಗಳ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಮುಖ್ಯಮಂತ್ರಿಗಳು ಕೇವಲ ಸ್ಟೇಜ್ ಮ್ಯಾನೇಜರ್ ಮುಖ್ಯಮಂತ್ರಿ ಆಗಿದ್ದಾರೆ ಅದರ್ವೈಸ್ ಇವರು ಪಕ್ಷ ಸಂಘಟನೆ ವಿಚಾರದಲ್ಲಿ ಎಲ್ಲ ಒಂದ ಕಡೆ ಹಿಂದೆ ಬಿದ್ದಿದ್ದಾರೆ ಅಂತ ಗಂಭೀರ ಆರೋಪ ಚಿದಾನಂದ ಪಟೇಲ್ ನಿಗಮ ಮಂಡಳಿಗಳನ್ನು ಕೊಟ್ಟಾಗ್ಲೂ ಕೂಡ ಅನೇಕ ಅಸಮಾಧಾನವನ್ನ ಹೊರಹಾಕಿದ್ರು ಕೆಲವರು ಅದನ್ನ ಮತ್ತೆ ವಾಪಸ್ ಕೊಟ್ಟಿದ್ದನ್ನ ಕೂಡ ನಾವು ಗಮನಿಸಿದ್ವಿ ಮತ್ತೆ ಇಂತಹದ್ದೇ ಆಗಲಿಕ್ಕಿಲ್ಲ ಅಂತ ಅನ್ಸುತ್ತಾ ಸಾಮಾನ್ಯವಾಗಿ ಬಹಳಷ್ಟು ಜನ ಆಕಾಂಕ್ಷಿಸುತ್ತಾರೆ 100 ಜನ ಪಟ್ಟಿ ಇದ್ರೆ ಅದಕ್ಕೆ ಸಾವಿರಾರು ಜನ ಆಕಾಂಕ್ಷಿಸುತ್ತಾರೆ ಆದರೂ ಕೂಡ ಈ ಬಾರಿ ಸಾಮಾಜಿಕವಾರು ಜಿಲ್ಲಾವಾರು ಜಾತಿವಾರು ಸಾಮುದಾಯಿಕವಾರು ಪಕ್ಷ ಸಂಘಟನೆ ಪಕ್ಷ ನಿಷ್ಠೆ ಇವೆಲ್ಲವನ್ನು ಗಮನಿಸಿಕೊಂಡು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಸಂಘ ಎಲ್ಲರಿಂದ ಸೇರಿಕೊಂಡು ಒಂದು ಪಟ್ಟಿಯನ್ನು ಮಾಡಿ ಕಳಿಸಿಕೊಟ್ಟಿರುವಂತದ್ದು ನವಿತಾ ಜೈನ್ ಓಕೆ ಥ್ಯಾಂಕ್ ಯು ಚಿದಾನಂದ ಪಟೇಲ್ ಡೀಟೇಲ್ಸ್ ಗೆ ಗೋಹತ್ಯೆ ನಿಷೇಧವಾದರೂ ನಿಂತಿಲ್ಲ ಗೋವುಗಳ ಹತ್ಯೆ ಬಿಜೆಪಿ ಶಾಸಕರ ಕ್ಷೇತ್ರದಲ್ಲೇ ಎಗ್ಗಿಲ್ಲದೆ ಗೋವುಗಳ ಹತ್ಯೆ ನಡೆಯತಾ ಇದೆ ಕೊಳ್ಳೆಗಾಲ ಶಾಸಕ ಅನ್ ಮಹೇಶ್ ಕ್ಷೇತ್ರದಲ್ಲಿ ಗೋಹತ್ಯೆ ನಡೆಯತಾ ಇದ್ದು ಗೋಹತ್ಯೆ ನಿಷೇಧ ಕಾನೂನು ಬಂದರೂ ಕೂಡ ಗೋವುಗಳ ಹತ್ಯೆ ಮಾತ್ರ ನಿಲ್ತಾ ಇಲ್ಲ
ಬಿಜೆಪಿ ಶಾಸಕರಗಳ ಕ್ಷೇತ್ರದಲ್ಲೇ ಗೋಗಳ ಹತ್ಯೆ ಈಗ ನಡೆಯತಾ ಇದ್ದು ಆನಂದ ಜ್ಯೋತಿ ನಗರದಲ್ಲಿ ದನದ ಮಾಂಸವನ್ನ ಮಾರಾಟ ಮಾಡಲಾಗ್ತಾ ಇತ್ತು ಅಕ್ರಮವಾಗಿ ಹಸುಗಳನ್ನು ಕಡಿದು ಮಾಂಸವನ್ನ ಮಾರಾಟ ಮಾಡ್ತಾ ಇದ್ದರು ಪಿಎಸ್ಐ ಉಮಾವತಿ ನೇತೃತ್ವದಲ್ಲಿ ಆ ಸಂದರ್ಭದಲ್ಲಿ ಅಧಿಕಾರಿಗಳು ದಾಳಿಯನ್ನ ಮಾಡುತ್ತಾರೆ 1226 ಕೆಜಿ ದನದ ಮಾಂಸವನ್ನ ವಶಪಡಿಸಿಕೊಂಡಿದ್ದಾರೆ ಸ್ಥಳದಲ್ಲಿದ್ದ ಇಬ್ಬರು ಆರೋಪಿಗಳು ಪರಾರಿಯಾಗಿದ್ದಾರೆ ಕಡಿಯೋದಿಕ್ಕೆ ಸಿದ್ಧವಾಗಿತ್ತು ಆರು ಗೋವುಗಳು ಆ ಗೋವುಗಳನ್ನ ರಕ್ಷಣೆ ಮಾಡಲಾಗಿದೆ ಆರು ಗೋವುಗಳನ್ನ ಕಡಿಯೋದಿಕ್ಕೆ ಅಂತ ಅವರು ರೆಡಿ ಮಾಡ್ಕೊಂಡಿದ್ರು ಆ ಸಂದರ್ಭದಲ್ಲಿ ಈಗ ಹಸುಗಳನ್ನ ರಕ್ಷಣೆ ಮಾಡಲಾಗಿದೆ ಆದರೆ ಆರೋಪಿಗಳು ಇಬ್ಬರು ಕೂಡ ಪರಾರಿಯಾಗಿದ್ದಾರೆ ಗೋ ಹತ್ಯೆ ನಿಷೇಧ ಆದರೂ ಕೂಡ ಇನ್ನು ಗೋವುಗಳನ್ನ ಹತ್ಯೆ ಮಾಡೋದು ಇನ್ನು ನಿಲ್ತಾ ಇಲ್ಲ ಅನ್ನೋದಕ್ಕೆ ಈ ಒಂದು ಸ್ಟೋರಿಯೇ ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳಬೇಕಾಗುತ್ತೆ ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಂದೀಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ ನಂದೀಶ್ ಯಾವಾಗ ನಡೆದಿರೋದು ಇದು ಹೇಗೆ ಗೊತ್ತಾಯ್ತು ಯಾವ ರೀತಿಗೆ ಮಾಹಿತಿನ ಆಧರಿಸಿ ಇವರನ್ನ ಈಗ ಈ ಹಸುಗಳನ್ನ ರಕ್ಷಣೆ ಮಾಡಲಾಯಿತು ನವಿತಾ ಜೈನ್ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಕಾಯ್ದೆ ಜಾರಿ ಮಾಡಿ ಕರೆಕ್ಟ್ ಆಗಿ ನಾಳೆಗೆ ಒಂದು ವರ್ಷ ಜನವರಿ 18ಕ್ಕೆ ಅದು ಕಾಯ್ದೆ ಜಾರಿ ಆಯ್ತು ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ಸಹ ಈ ಗೋ ಹತ್ಯೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಒಂದು ನಿರ್ದಾಕ್ಷಿಣ್ಯದ ಕ್ರಮಗಳನ್ನ ಕೈಗೊಂಡಿರಲಿಲ್ಲ ಅದೊಂದು ಖಚಿತ ಮಾಹಿತಿ ಮೇರೆಗೆ ಕೊಳ್ಳೇಗಾಲದ ಪಟ್ಟಣದಲ್ಲಿರ್ತಕ್ಕಂಥ ಆನಂದ ಕಾಲೋನಿ ಅಂತ ಹೇಳಿದ್ರೆ ಆನಂದ ಜ್ಯೋತಿ ಕಾಲೋನಿ ಅಂತ ಬರುತ್ತೆ ಅಲ್ಲಿ ಸಿಕ್ಕಾಪಟ್ಟೆ ದುರ್ವಾಸನೆ ಬರ್ತಾ ಇತ್ತು ಸುತ್ತಮುತ್ತಲ ನಿವಾಸಿಗಳು ದೂರು ಕೊಟ್ಟಿದ್ರು ಈ ಹಿನ್ನೆಲೆಯಲ್ಲಿ ಅತ್ಯಂತ ಪೊಲೀಸರು ಅಲ್ಲಿ ಉಮಾವತಿ ಅಂತೇಳಿ ಪಿಎಸ್ಐ ಇದ್ರೆ ಅಪರಾಧ ಪಿಎಸ್ಐ ಉಮಾವತಿ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಗರಸಭಾ ಅಧಿಕಾರಿಗಳು ಮತ್ತು ಪಶುವೈದ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ದಾಳಿ ನಡೆಸಿ ಇದು ನಿನ್ನೆ ನಡೆದಿರತಕ್ಕಂಥ ಘಟನೆ ಇದು ಕಂಪ್ಲೇಂಟ್ ಆಗಿತ್ತು ಈ ಹಿಂದೆ ಈ ತರ ಆಗ್ತಾ ಇದೆ ಅನ್ನೋದು ಏನಾದ್ರು ಕಂಪ್ಲೇಂಟ್ ಆಗಿತ್ತಾ ಕಂಪ್ಲೇಂಟ್ ಇಲ್ಲಿ ಮಾಂಸ ಮಾರಾಟ ಮಾಡ್ತಾರ ಗೋವತ್ತೆ ನಡ್ತಾರೆ ಅಂತ ಯಾವುದು ಕಂಪ್ಲೇಂಟ್ ಆಗಿರಲಿಲ್ಲ ದುರ್ವಾಸನೆ ಬರ್ತಾ ಇದೆ ಸಿಕ್ಕಾಪಟ್ಟೆ ವಾಸನೆ ಬರ್ತಾ ವಾಸ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅಲ್ಲಿ ನಿವಾಸಿಗಳು ನಗರಸಭೆಗೆ ದೂರು ಕೊಟ್ಟಿದ್ರು ಆದ್ರೆ ನಗರಸಭೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿರಲಿಲ್ಲ ಮತ್ತು ಖಚಿತ ಮಾಹಿತಿ ಮೇರೆಗೆ ಇಲ್ಲಿ ಗೋವತ್ತೆ ನಡೀತಾ ಇದೆ ಅಲ್ಲಿ ಹಸುಗಳನ್ನ ಕಡಿದು ಮಾಂಸ ಮಾಡುವ ದಂಧೆ ನಡೀತಾ ಇದೆ ಅಂತ ಹೇಳಿ ಒಂದು ಖಚಿತ ಮಾಹಿತಿ ಬಂದ ಮೇರೆಗೆ ಏನು ಪಿಎಸ್ಐ ಉಮಾವತಿ ಇದ್ದಾರೆ ಅವರು ದಾಳಿ ನಡೆಸಿ ಇತರ ಅಧಿಕಾರಿಗಳು ದಾಳಿ ನಡೆಸಿ ಅಲ್ಲಿ 1224 ಕೆಜಿ ಮಾಂಸವನ್ನು ವಶಪಡಿಸಿಕೊಂಡಿದ್ದಾರೆ ಮತ್ತು ಅದೇನು ಕಡಿಯೋದಕ್ಕೆ ಸಿದ್ಧವಾಗಿದ್ದು ಅದು ಆರು ಹಸುಗಳನ್ನು ರಕ್ಷಣೆ ಮಾಡಿ ಮೈಸೂರಿನ ಪಿಂಜರ ಪೊಲೀಸ್ ಕಳಿಸಿದ್ದಾರೆ ಈಗ ಅಲ್ಲಿ ಇಬ್ರು ಅಲ್ಲಿ ಆರೋಪಿಗಳಿದ್ರು ಅವರಿಬ್ರು ಪೊಲೀಸರು ಕಂಡು ಪರಾರಿಯಾಗಿದ್ದಾರೆ ಅವ್ರನ್ನ ಪತ್ತೆ ಹಚ್ಚೋದಕ್ಕೆ ಒಂದು ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳ್ಬೋದು ಯಾರಿಗೆ ಸೇರಿರೋದಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ ಅವರನ್ನ ಈಗ ಹುಡುಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಹುಡುಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಬಟ್ ಆ ಶೆಡ್ ಯಾರ್ದು ಅನ್ನೋದು ಇನ್ನೂ ಗೊತ್ತಾಗಿಲ್ಲ ಯಾರು ಜಾಗ ಯಾರ್ದು ಅನ್ನೋದನ್ನ ಮಾಲೀಕನ ಯಾರ್ದು ಮತ್ತೆ ಅಲ್ಲಿ ಮಾಡ್ತಿದ್ದಾರೆ ಅನ್ನೋ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಇದು ಕಳೆದ ಸುಮಾರು ವರ್ಷಗಳಿಂದ ಅಲ್ಲಿ ನಡೀತಾ ಇತ್ತು ಇಲ್ಲಿಂದ ಬೆಂಗಳೂರು ಮತ್ತು ಬೇರೆ ಬೇರೆ ಕಡೆಗೆ ಇಲ್ಲಿಂದ ಮಾಂಸ ದನದ ಮಾಂಸ ರವಾನೆ ಆಗ್ತಿತ್ತು ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಇಲ್ಲಿ ಪ್ಯಾಕ್ ಮಾಡಿ ಬೇರೆ ಬೇರೆ ಕಡೆ ರವಾನೆ ಆಗ್ತಿತ್ತು ಅಂತ ಒಂದು ಮಾಹಿತಿ ಇದೆ ಆ ಹಿನ್ನೆಲೆಯಲ್ಲಿ ಸ್ಥಳೀಯರು ಯಾರೋ ದೂರು ಕೊಟ್ಟ ಮೇಲೆ ಸೋಮೋಟೋ ಕೇಸ್ ದಾಖಲಿಸಿಕೊಂಡು ಇವರು ಸಬ್ ಇನ್ಸ್ಪೆಕ್ಟರ್ ದಾಳಿ ನಡೆಸಿ ಒಂದು ಕ್ರಮ ಕೈಗೊಂಡಿದ್ದಾರೆ ಅವ್ರು ಯಾರು ಆರೋಪಿಗಳು ಅನ್ನೋದ್ರ ಬಗ್ಗೆ ಇದು ಗೊತ್ತಾಗಿಲ್ಲ ಅಲ್ಲಿ ಸ್ಥಳದಲ್ಲಿರ್ತಕ್ಕಂಥ ಇಬ್ರು ಅಬ್ರ ಆರೋಪಿಗಳು ಪೊಲೀಸರು ಕಂಡು ಅಲ್ಲಿಂದ ಪರಾರಿಯಾಗಿದ್ದಾರೆ ನವಿತಾ ಜೈನ್ ಓಕೆ ಥ್ಯಾಂಕ್ ಯು ನಂದೀಶ್ ಡೀಟೇಲ್ಸ್ಗೆ ವೆಲ್ಕಮ್ ಬ್ಯಾಕ್ ಮೂರನೇ ಅಲೆಯಲ್ಲಿ ಮಕ್ಕಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಇದರ ಒಂದು ಎಫೆಕ್ಟ್ ಬರುವಂತಹ ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ ತಜ್ಞರು ಸಲಹೆಯನ್ನು ನೀಡಿರುವಂತಹ ಹಿನ್ನೆಲೆಯಲ್ಲಿ ಈಗ 12ರಿಂದ 14 ವರ್ಷದ ಮಕ್ಕಳಿಗೂ ಕೂಡ ವ್ಯಾಕ್ಸಿನ್ ಕೊಡೋದಕ್ಕೆ ಕೇಂದ್ರ ಆರೋಗ್ಯ ಇಲಾಖೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದೆ 15ರಿಂದ 17 ವರ್ಷ ಅಂದ್ರೆ 18 ವರ್ಷದ ಹೊರಗಿನ ಮಕ್ಕಳಿಗೆ ಈಗಾಗಲೇ ವ್ಯಾಕ್ಸಿನ್ ಅನ್ನ ನೀಡಲಾಗಿದ್ದು ಇದರ ಬೆನ್ನಲ್ಲೇ ಈಗ ಈ ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗ್ತಿದೆ ಫೆಬ್ರವರಿ ಅಂತ್ಯದಲ್ಲಿ ಮಾರ್ಚ್ ನಲ್ಲಿ ಆರಂಭ ಆಗಲಿದೆ 14ರಿಂದ 18 ವರ್ಷದ ಒಳಗಿನ ಮಕ್ಕಳಿಗೂ ಕೂಡ ವ್ಯಾಕ್ಸಿನ್ ಅನ್ನು ನೀಡೋದಕ್ಕೆ ಕೇಂದ್ರ ಆರೋಗ್ಯ ಇಲಾಖೆ ತಯಾರಿಯನ್ನ ಮಾಡಿಕೊಂಡಿದೆ 12ರಿಂದ 14 ವರ್ಷದ ಮಕ್ಕಳಿಗೆ ವ್ಯಾಕ್ಸಿನ್ ಅನ್ನ ನೀಡುವಂತಹ ಹಿನ್ನೆಲೆಯಲ್ಲಿ ಡಾಕ್ಟರ್ ಎನ್ಕೆ ಅರೋರಾ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಪ್ರತಿ ರಕ್ಷಣೆ ಕುರಿತ ರಾಷ್ಟ್ರೀಯ ತಾಂತ್ರಿಕ ಸಲಹಾ ಗುಂಪಿನ COVID-19 ಕಾರ್ಯನಿರತ ಗುಂಪಿನ ಅಧ್ಯಕ್ಷರಾಗಿದ್ದಾರೆ ಡಾಕ್ಟರ್ ಎನ್ಕೆ ಅರೋರಾ ಇದರ ಬಗ್ಗೆ ಮಾಹಿತಿಯನ್ನ ನೀಡಿದ್ದು 15ರಿಂದ 18 ವರ್ಷದ 3.31 ಕೋಟಿ ಮಕ್ಕಳಿಗೆ ಮೊದಲ ಡೋಸ್ ಲಸಿಕೆಯನ್ನು ನೀಡಲಾಗಿದೆ 13 ದಿನಗಳಲ್ಲಿ 45% ಮಕ್ಕಳು ವ್ಯಾಕ್ಸಿನ್ ಅನ್ನು ಪಡ್ಕೊಂಡಿದ್ದಾರೆ ಜನವರಿ ಅಂತ್ಯದ ವೇಳೆಗೆ 7.4 ಕೋಟಿ ಮಕ್ಕಳಿಗೆ ಮೊದಲ ಲಸಿಕೆಯನ್ನು ನೀಡುವಂತಹ ಗುರಿಯನ್ನು ಹೊಂದಲಾಗಿದ್ದು ಬಳಿಕ 12ರಿಂದ 14 ವರ್ಷದ ಮಕ್ಕಳಿಗೂ ವ್ಯಾಕ್ಸಿನ್ ನೀಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ ಅನ್ನುವಂತಹ ಮಾಹಿತಿಯನ್ನ ನೀಡಿದ್ದಾರೆ ಈಗಾಗಲೇ ಮಕ್ಕಳಿಗೆ ವ್ಯಾಕ್ಸಿನ್ ನೀಡುವಂತಹ ಕುರಿತಾಗಿ ಸಾಕಷ್ಟು ನಿರೀಕ್ಷೆಗಳು ಕೂಡ ಇತ್ತು ಯಾಕಂದ್ರೆ 3rd wave ಅಂದ್ರೆ ಮಕ್ಕಳಿಗೆ ಈ ಒಂದು ಎಫೆಕ್ಟ್ ಜಾಸ್ತಿ ಆಗುತ್ತೆ ಅನ್ನುವಂತಹ ತಜ್ಞರ ಒಂದು ಮಾಹಿತಿಯ ಆಧಾರದ ಮೇಲೆ ಸಲಹೆಗಳ ಮೇಲೆ ಈಗ 12ರಿಂದ 14ರಿಂದ
17 ವರ್ಷದವರಿಗೂ ಕೂಡ ಈ ಒಂದು ವ್ಯಾಕ್ಸಿನ್ ಅನ್ನು ಕೊಡೋದಿಕ್ಕೆ ಈಗ ನಿರ್ಧಾರವನ್ನ ಮಾಡಲಾಗಿದೆ. ಕೇಂದ್ರ ಆರೋಗ್ಯ ಇಲಾಖೆ ಮಾಹಿತಿಯನ್ನ ನೀಡಿದ್ದು ಇದರ ಬಗ್ಗೆ ಡಾಕ್ಟರ್ ಎನ್ಕೆ ಅರೋರಾ ಮಾಹಿತಿಯನ್ನ ಕೊಟ್ಟಿದ್ದಾರೆ. 12 ರಿಂದ 14 ವರ್ಷದ ಮಕ್ಕಳಿಗೂ ವ್ಯಾಕ್ಸಿನ್ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೇಂದ್ರ ಆರೋಗ್ಯ ಇಲಾಖೆ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಮಾಡ್ಕೊಳ್ಳಾಗ್ತಾ ಇದೆ. ಇದು ಫೆಬ್ರವರಿ ಅಂತ್ಯ ಅಥವಾ ಮಾರ್ಚ್ ಆರಂಭದ ವೇಳೆಗೆ ವ್ಯಾಕ್ಸಿನ್ ಅನ್ನು ನೀಡುವಂತ ಸಾಧ್ಯತೆ ಇದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಧರಣೇಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೇಶ್, ಥರ್ಡ್ ವೇವ್ ಅಂದ್ರೆ ಮಕ್ಕಳಿಗೆ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಆಲ್ರೆಡಿ ಈಗ ತಜ್ಞರು ಕೂಡ ಹೇಳಿರುವಂತಹ ಹಿನ್ನೆಲೆಯಲ್ಲಿ ಕೇಂದ್ರ ಆರೋಗ್ಯ ಇಲಾಖೆ ಯಾವ ರೀತಿಯಾಗಿ ಸಿದ್ಧತೆಗಳನ್ನ ಮಾಡಿಕೊಂಡಿದೆ ಈಗ 12 ರಿಂದ 14 ವರ್ಷದ ಮಕ್ಕಳಿಗೆ ವ್ಯಾಕ್ಸಿನ್ ಅನ್ನು ಕೊಡುವಂತಹ ನಿಟ್ಟಿನಲ್ಲಿ? ನವಿತಾ, ಈಗ ಒಂದು ಕಡೆ ಕರೋನಾ ವೈರಸ್, ಇನ್ನೊಂದು ಕಡೆ ಒಮೈಕ್ರಾನ್ ವೈರಸ್ ಇವೆಲ್ಲವೂ ಕೂಡ ಜಾಸ್ತಿ ಆಗ್ತಿದ್ದಾವೆ. ಸೊ ಈಗ ಎಲ್ಲ ತಜ್ಞರು ಕೂಡ, ಈ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಹಿಡಿದು ಎಲ್ಲ ಆರೋಗ್ಯ ಕ್ಷೇತ್ರದ ತಜ್ಞರು ಕೂಡ ಹೇಳ್ತಿರೋ ಮಾತು ಏನಂತಂದರೆ, ಒಂದು ಲಸಿಕೆಯನ್ನು ಪೂರ್ತಿಯಾಗಿ ಎಲ್ರಿಗೂ ಕೊಡಿ, ಮತ್ತು ಬೂಸ್ಟರ್ ಡೋಸ್ ಅಗತ್ಯ ಇದ್ದರೆ ಬೂಸ್ಟರ್ ಡೋಸ್ ಕೊಡಿ ಅಂತ. ಸೊ ಈ ಹಿನ್ನೆಲೆಯಲ್ಲಿ ಕೇಂದ್ರದ ಆರೋಗ್ಯ ಇಲಾಖೆ ಈಗ 12 ರಿಂದ 14 ವರ್ಷದ ಮಕ್ಕಳಿಗೂ ಕೂಡ, ಯಾಕೆಂದರೆ ಈಗಾಗಲೇ 15 ರಿಂದ 18 ವರ್ಷದ ಮಕ್ಕಳಿಗೆ ಲಸಿಕೆ ಕೊಡುವಂಥ ಅಭಿಯಾನ ನಡೀತಿದೆ. ಇನ್ಫ್ಯಾಕ್ಟ್ ಅದು ಆಗ್ತಿದೆ. ಈಗ ಒಂದು ಮಾಹಿತಿಯ ಪ್ರಕಾರ ಏನಂತಂದರೆ, ಈಗ ಒಂದು 75% ಆಗುತ್ತೆ ಈ ಒಂದು ಫೆಬ್ರವರಿ ಅಂತ್ಯದ ವೇಳೆಗೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಫೆಬ್ರವರಿ ಎಂಡಲ್ಲಿ ಅಥವಾ ಮಾರ್ಚ್ ಮಧ್ಯದ ಅಷ್ಟೊತ್ತಿಗೆ 12 ರಿಂದ 14 ವರ್ಷದ ಮಕ್ಕಳಿಗೂ ಕೂಡ ಕರೋನಾ ಲಸಿಕೆ ಹಾಕಬೇಕು ಅನ್ನುವ ನಿಟ್ಟಿನಲ್ಲಿ ಕೇಂದ್ರದ ಆರೋಗ್ಯ ಇಲಾಖೆ ತಯಾರಿ ನಡೆಸಿದೆ ಅನ್ನುವಂಥ ಮಾಹಿತಿಯನ್ನು ಡಾಕ್ಟರ್ ಎನ್ ಕೆ ಅರೋರಾ ಅವರು ಆಕ್ಚುಲಿ ಈ ಕರೋನಾ ಲಸಿಕೆಗೆ ಸಂಬಂಧಪಟ್ಟಂತೆ, ಕರೋನಾ ವಿಷಯಕ್ಕೆ ಸಂಬಂಧಪಟ್ಟಂತೆ, ಪ್ರತಿರಕ್ಷಣೆಯಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ಆರೋಗ್ಯ ಇಲಾಖೆಯ ಕಾರ್ಯಪಡೆಯ ಅಧ್ಯಕ್ಷರು. ಸೊ ಅವರು ಈ ಒಂದು ಮಾತನ್ನು ಹೇಳಿದ್ದಾರೆ. ಅವರ ಡಾಕ್ಟರ್ ಎನ್ ಕೆ ಅರೋರಾ ಅವರ ಪ್ರಕಾರ ಫೆಬ್ರವರಿ ಎಂಡು ಅಥವಾ ಮಾರ್ಚ್ ಮಧ್ಯದಲ್ಲಿ 12 ರಿಂದ 14 ವರ್ಷದ ಮಕ್ಕಳಿಗೆ ಕರೋನಾ ಲಸಿಕೆಯನ್ನು ಹಾಕ್ಲಿಕ್ಕೆ ಶುರು ಮಾಡಲಾಗುತ್ತೆ. ಅಂದರೆ ಒಂದು ಕಡೆ ಈಗ ಕರೋನಾ ಪೀಕ್ ಹೋಗುತ್ತೆ ಆ ಸಂದರ್ಭದಲ್ಲಿ ಅನ್ನೋ ಸಂದರ್ಭದಲ್ಲೇ ಈ ಒಂದು ಲಸಿಕೆಯನ್ನು ಕೆಲವು ಮಕ್ಕಳಿಗೆ ಹಾಕಿದರೆ ಅವಾಗ, ಆದರೆ ಈಗ ಅದು ಒಂದು ಮಾತಿದೆಯಲ್ಲ ಏನಂತಂದರೆ, ಮಕ್ಕಳನ್ನ ಹೆಚ್ಚು ಬಾಧಿಸ್ಬೋದು ಈ 3ನೇ ಅಲೆ ಅಂತ. ಸೊ ಹಾಗಾಗಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಮಕ್ಕಳಿಗೆ ಕರೋನಾ ಲಸಿಕೆ ಹಾಕ್ಸಿದ್ರೆ ಏನೋ ಸಂಭವನೀಯ ಅಪಘಾತಗಳು ಅಥವಾ ಮೀನ್ಸ್ ಅಂದರೆ ಸಾವು ನೋವುಗಳು ಕಡಿಮೆ ಆಗುತ್ತೆ ಅನ್ನುವ ನಿಲ್ಲಿನಲ್ಲಿ ಈಗ ಕೇಂದ್ರ ಸರ್ಕಾರ, ಕೇಂದ್ರದ ಆರೋಗ್ಯ ಇಲಾಖೆ 12 ರಿಂದ 14 ವರ್ಷದ ಮಕ್ಕಳಿಗೂ ಕೂಡ ಕರೋನಾ ಲಸಿಕೆ ಹಾಕ್ಸ್ಲಿಕ್ಕೆ ತಯಾರಿಯನ್ನು ನಡೆಸ್ತಿದೆ ಅಂತೇಳಿ ಗೊತ್ತಾಗ್ತಿದೆ ಡಾಕ್ಟರ್ ಎನ್ ಕೆ ಅರೋರಾ ಅವರ ಮಾಹಿತಿಗಳ ಮುಖಾಂತರ. ನವ್ಯ, ಅಂದ್ರೆ ಯಾವಾಗ ಕೊಡುವಂತಹ ಚಾನ್ಸಸ್ ಇದೆ, ಯಾವಾಗ ಅನೌನ್ಸ್ ಮಾಡಬಹುದು ಅಂತ ಅನ್ಸುತ್ತೆ? ಯಾಕಂದ್ರೆ ಈಗಾಗಲೇ 12-14 ವರ್ಷದ ಮಕ್ಕಳಿಗೆ ಕೊಡುವಂತಹ ನಿಟ್ಟಲ್ಲಿ ಎಲ್ಲಾ ರೀತಿಯಂತಹ ಲೆಕ್ಕಾಚಾರಗಳನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ, ಪರ್ಮಿಷನ್ ಕೂಡ ಸಿಗ್ಬೇಕಾಗತ್ತೆ ಅಂತ ಹೇಳಿ. ಹೌದು, ಈಗ ಒಂದು ಇದಕ್ಕೆ DGCA ಅಪ್ರೂವ್ ಮಾಡಬೇಕಾಗತ್ತೆ, ಕೇಂದ್ರ ಸರ್ಕಾರ ಅಪ್ರೂವಲ್ ಕೊಡಬೇಕಾಗತ್ತೆ, ಜೊತೆಗೆ ಕರೋನಾ ಲಸಿಕೆಗಳ ಪೂರೈಕೆ ಕೂಡ ಆಗಬೇಕಾಗತ್ತೆ. ಮತ್ತು ಈಗ ಅದಕ್ಕೆ ಏನೋ ಕರೋನಾ ಲಸಿಕೆ ಮಾದರಿಯಲ್ಲಿ ಮಕ್ಕಳಿಗೂ ಕೂಡ ಅದಕ್ಕೆ ಆದಂಥ ಒಂದು ಮಾರ್ಗಸೂಚಿಯ ಪ್ರಕಾರ ರಾಜ್ಯಗಳಿಗೆ ಕರೋನಾ ಲಸಿಕೆಗಳನ್ನು ವಿತರಣೆ ಮಾಡಬೇಕಾಗತ್ತೆ ಕೇಂದ್ರ ಸರ್ಕಾರ. ಸೊ ಆ ಹಿನ್ನೆಲೆಯಲ್ಲಿ ಅಲ್ಟಿಮೇಟ್ಲಿ ಕೇಂದ್ರ ಸರ್ಕಾರ ಇದನ್ನು ಒಂದು ನಿರ್ಧಾರ ಮಾಡಬೇಕಾಗತ್ತೆ ಕೇಂದ್ರ ಸರ್ಕಾರದ ಆರೋಗ್ಯ ಇಲಾಖೆ. ಈಗ ಇನ್ನೂ ಕೂಡ ಇದು ಡಾಕ್ಟರ್ ಎನ್ ಕೆ ಅರೋರಾ ಮಾಹಿತಿಗಳು, ಕೇಂದ್ರ ಸರ್ಕಾರ ಅಧಿಕೃತವಾಗಿ ಏನೋ 12 ರಿಂದ 14 ವರ್ಷದ ಮಕ್ಕಳಿಗೆ, ಅದು ಫೆಬ್ರವರಿ ಎಂಡಿಂದಾಗಲಿ ಅಥವಾ ಮಾರ್ಚ್ ಮೊದಲ ವಾರದಿಂದಾಗಲಿ ನಾವು ಕೊಡ್ತೀವಿ ಅನ್ನುವಂಥ ಮಾಹಿತಿಯನ್ನು ನೀಡಿಲ್ಲ. ಬಟ್ ಆ ಥರದ ತಯಾರಿಗಳಾಗ್ತಿದ್ದಾವೆ ಅನ್ನುವಂಥದ್ದನ್ನು ಡಾಕ್ಟರ್ ಎನ್ ಕೆ ಅರೋರಾ ಹೇಳಿದ್ದಾರೆ. ಸೊ ಈಗ ತಯಾರಿ ಬಹುಶಃ ನಾನು ಹೇಳಿದ್ನಲ್ಲ ಅದಕ್ಕೆ ಪೂರ್ವಕವಾಗಿ, ಯಾಕೆಂದರೆ ಈಗ ಈ ಇಡೀ ವಾತಾವರಣವನ್ನು ನೋಡ್ತಾ ಇದ್ರೆ ಒಂದು ಕಡೆ ಕರೋನಾ ವೈರಸ್ ಕೂಡ ಹೆಚ್ಚಾಗ್ತಿದೆ, ಇನ್ನೊಂದು ಕಡೆ ಒಮೈಕ್ರಾನ್ ವೈರಸ್ ಭಾಳ ತೀವ್ರಗತಿಯಲ್ಲಿ ಹರಡ್ತಿದೆ, ಅದಲ್ಲದೆ ಇನ್ನೂ ಹೊಸ ರೂಪಾಂತರಿ ತಳಿಗಳು ಬರಬಹುದು ಅನ್ನುವಂಥ ಆತಂಕಗಳು, ಆತದ ಆತಂಕಕಾರಿ ಮಾಹಿತಿಗಳು ಬರ್ತಿದ್ದಾವೆ. ಆರೋಗ್ಯದ ಕ್ಷೇತ್ರದ ತಜ್ಞರು ಆ ರೀತಿಯ ಒಂದು ಭಯಪಡುವಂತಹ ಮಾಹಿತಿಗಳನ್ನು ಹೊರಹಾಕ್ತಿದ್ದಾರೆ. ಇದಲ್ಲದೆ ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಫಸ್ಟು ನೀವು ಎಲ್ರಿಗೂ ವ್ಯಾಕ್ಸಿನೇಟ್ಮೆಂಟ್ ಮಾಡಿ ಅನ್ನುವಂಥ ಮಾಹಿತಿಯನ್ನೇ ಹೇಳ್ತಿದೆ. ಮತ್ತು ಈವನ್ ಆರೋಗ್ಯ ತಜ್ಞರು ಅದು ಹೇಳ್ತಿರೋದು, ಅಂದರೆ
ಒಂದು ವ್ಯಕ್ತಿಯು ಅವರು ಏನೋ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗಲಿ ಅನ್ನುವ ಕಾರಣಕ್ಕೋಸ್ಕರ ಮತ್ತು ಸೋಂಕು ಏನೋ ತಗುಲಿದ್ದನ್ನು ಕೂಡ ಅದನ್ನ ಪ್ರತಿರೋಧ ಶಕ್ತಿ ಇರಬೇಕು ದೇಹದಲ್ಲಿ ಅನ್ನುವ ಕಾರಣಕ್ಕೋಸ್ಕರ ವ್ಯಾಕ್ಸಿನೇಷನ್ ಆಕ್ಸಿ ಎನ್ನುವಂಥ ಮಾತುಗಳನ್ನ ಎಲ್ಲ ಕಡೆಯಿಂದ ವ್ಯಕ್ತ ಆಗ್ತಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ, ಯಾಕೆಂದ್ರೆ ಈಗ ಫಸ್ಟ್ ಏನಾಗಿತ್ತು ನಾವು ನೋಡಿದ್ವಿ ಮೊದಲ ಹಂತದಲ್ಲಿ ಎಲ್ಲ ಈ ಏನೋ ಫ್ರಂಟ್ ಲೈನ್ ವಾರಿಯರ್ಸ್ಗಳಿಗೆ ಸೀನಿಯರ್ ಸಿಟಿಜನ್ಸ್ಗೆ ಆಯಿತು, ಆ ನಂತರದಲ್ಲಿ 18 ರಿಂದ 45 ವರ್ಷದವ್ರಿಗಾಯಿತು, ಸೊ ಅದಾದ್ಮೇಲೆ 15 ರಿಂದ 18 ಆಯಿತು, ಈಗ 12 ರಿಂದ 14 ಅಂದರೆ 15 ವರ್ಷದವರೆಗೂ ಕವರ್ ಆಗುವಂಥವರಿಗೆ ಲಸಿಕೆಯನ್ನು ಹಾಕಿಸ್ಬೇಕು ಅನ್ನುವಂಥ ತಯಾರಿಗಳು ಆಗ್ತಿದ್ದಾವೆ ಅಂತೇಳಿ ಗೊತ್ತಾಗ್ತಾ ಇದೆ. ನವಿತಾ, ಥ್ಯಾಂಕ್ ಯು ಧರಣಿ ಡೀಟೇಲ್ಸ್ಗೆ. ಇನ್ನು ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಸಿಎಂ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಯುತ್ತೆ. ಸಂಜೆ 4 ಗಂಟೆಗೆ ಸಿಎಂ ಅವರು ವರ್ಚುವಲ್ ಸಭೆಯನ್ನ ಮಾಡ್ತಾರೆ. ಇನ್ನು 4 ಗಂಟೆ 36 ನಿಮಿಷ ಮಾತ್ರ ಬಾಕಿ ಇದೆ ಒಂದು ಮೀಟಿಂಗ್ಗೆ. ಸೊ ಏನಾಗಬಹುದು, ಯಾವ ರೀತಿಯ ನಿರ್ಧಾರಗಳನ್ನ ತೆಗೆದುಕೊಳ್ಬಹುದು, ಕಠಿಣ ನಿರ್ಬಂಧಗಳನ್ನ ಯಾವ ರೀತಿಯಾಗಿ ಹೇರಬಹುದು ಅನ್ನುವಂತಹ ಒಂದು ಕುತೂಹಲ ಕೂಡ ಇದೆ. ವೀಕೆಂಡ್ ಕರ್ಫ್ಯೂ, ನೈಟ್ ಕರ್ಫ್ಯೂ ಜೊತೆ ಜೊತೆಗೆ ಮತ್ತಷ್ಟು ಬಿಗಿ ಕ್ರಮಗಳನ್ನು ಕೈಗೊಳ್ಳುವ ಸಾಧ್ಯತೆ ಇದೆ. ಲಾಕ್ಡೌನ್ ಬಿಟ್ಟು ಬೇರೆ ಯಾವೆಲ್ಲ ರೀತಿಯಾಗಿ ಬಿಗಿಯಾಗಿ ಮಾಡಬಹುದು ಅನ್ನೋದ್ರ ಚರ್ಚೆಯನ್ನ ಮಾಡುವಂತಹ ಸಾಧ್ಯತೆ ಇದೆ. ತಜ್ಞರು, ಅಧಿಕಾರಿಗಳು, ಹಿರಿಯ ಸಚಿವರಿಂದ ಸಲಹೆಗಳನ್ನ ಸಂಗ್ರಹ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಎಲ್ಲಾ ಲಕ್ಷಣಗಳು ಇದೆ. ಇನ್ನು ಫೆಬ್ರವರಿಯಲ್ಲಿ ಟಫ್ ರೂಲ್ಸ್ ಬಗ್ಗೆ ನಿರ್ಧಾರ ಮಾಡುವ ಸಾಧ್ಯತೆ ಇದ್ದು, ಸೋಂಕು ಹೆಚ್ಚಳ ಇರುವ ಜಿಲ್ಲೆಗಳಿಗೆ ಇನ್ನಷ್ಟು ಟಫ್ ರೂಲ್ಸ್ಗಳನ್ನ ನೀಡುವಂತಹ ಸಾಧ್ಯತೆ ಇದೆ. ಸೊ ಇವತ್ತಿನ ಈ ಮೀಟಿಂಗ್ ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಸಿಎಂ ನೇತೃತ್ವದ ಈ ಒಂದು ಮೀಟಿಂಗ್ ನಲ್ಲಿ ಆರೋಗ್ಯ ಸಚಿವರು ಸೇರಿದಂತೆ, ಶಿಕ್ಷಣ ಸಚಿವರು ಸೇರಿದಂತೆ, ಅಧಿಕಾರಿಗಳು ಸೇರಿದಂತೆ ಅನೇಕರು ಪಾಲ್ಗೊಳ್ತಾರೆ. ಸೊ ಯಾವ ರೀತಿಯ ಕ್ರಮವನ್ನ ಕೈಗೊಳ್ಳಬಹುದು, ಯಾವ ರೀತಿಯ ಸಲಹೆ ಸೂಚನೆಗಳನ್ನ ಅಧಿಕಾರಿಗಳು ಸಚಿವರು ನೀಡ್ತಾರೆ, ಅದರ ಆಧಾರದ ಮೇಲೆ ಪ್ರಮುಖವಾದಂತಹ ನಿರ್ಧಾರವನ್ನ, ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳು ಇದೆ. ಸೊ ವರ್ಚುವಲ್ ಮೀಟಿಂಗ್ ಅನ್ನ ನಡೆಸ್ತಾರೆ ಇವತ್ತು ಸಿಎಂ ಬಸವರಾಜ ಬೊಮ್ಮಾಯಿ ಅವರು. ಸೊ ತಾಂತ್ರಿಕ ಸಲಹಾ ಸಮಿತಿಯವರು ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ತಾರೆ. ಸೊ ಈಗಾಗಲೇ ಪ್ರಕರಣಗಳು ಏರಿಕೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಹೋಮ್ ಐಸೋಲೇಷನ್ ಆಗ್ತಾ ಇರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಒಂದು ಕಡೆ ಮಕ್ಕಳಿಗೂ ಕೂಡ ಈಗ ಕೊರೋನಾ ಪ್ರಕರಣಗಳು ಬರ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು, ನಗರದಿಂದ ಹಳ್ಳಿಗಳಿಗೆ ಈಗಾಗಲೇ ಕೊರೋನಾ ಪ್ರಕರಣಗಳು ಬರ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ, ಸೋಂಕು ಹರಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ, ಜಿಲ್ಲೆಗಳಲ್ಲಿ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ, ಗಡಿ ಭಾಗದಲ್ಲಿ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ, ಹಾಗೆಯೇ ಹಾಸ್ಪಿಟಲ್ ವ್ಯವಸ್ಥೆಗಳಾಗಿರ್ಬೋದು, ಒಂದು ವೇಳೆ ಏರಿಕೆ ಆದ್ರೆ ಮುಂದಿನ ದಿನಗಳಲ್ಲಿ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಇವೆಲ್ಲದರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಚರ್ಚೆಯನ್ನ ಮಾಡುವ ಸಾಧ್ಯತೆ ಇದೆ, ಮಾಹಿತಿಯನ್ನ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಆ ಒಂದು ಮಾಹಿತಿಗಳ ಆಧಾರದ ಮೇಲೆ ಬಿಗಿ ಕ್ರಮಗಳನ್ನ ತೆಗೆದುಕೊಳ್ಳುವಂತಹ ಎಲ್ಲಾ ಸೂಚನೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕಂದ್ರೆ ಈಗ ಲಾಕ್ಡೌನ್ ಅನ್ನ ಹೊರತುಪಡಿಸಿ ಬೇರೆ ಯಾವ ರೀತಿಯಾಗಿ ಕೊರೋನಾವನ್ನ ಕಂಟ್ರೋಲ್ಗೆ ತರಬಹುದು ಅನ್ನುವಂತಹ ಒಂದು ಚರ್ಚೆ ಮಾಡುವ ಸಾಧ್ಯತೆ ಇದೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಪಾಸಿಟಿವ್ ದೃಢಪಟ್ಟಿದೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿರುವ ಕಮಲ್ ಪಂತ್ ಅವರಿಗೂ ಕೂಡ ತಗುಲಿದೆ ಸೋಂಕು. 1 ವಾರಗಳ ಕಾಲ ಕಮಲ್ ಪಂತ್ ಅವರು ಹೋಮ್ ಐಸೋಲೇಷನ್ ಅಲ್ಲಿ ಇರಲಿದ್ದಾರೆ. ಈಗಾಗಲೇ ಎಲ್ಲಾ ಕಡೆ ಕೊರೋನಾ ಪ್ರಕರಣಗಳು ದಾಖಲಾಗ್ತಾ ಇದೆ, ಅದೇ ರೀತಿಯಾಗಿ ಅನೇಕ ಪೊಲೀಸರಿಗೂ ಕೂಡ, ಬೇರೆ ಬೇರೆ ಸ್ಟೇಷನ್ನ ಪೊಲೀಸರಿಗೂ ಕೂಡ ಕೊರೋನಾ ಪ್ರಕರಣಗಳು ದಾಖಲಾಗಿರೋದನ್ನ ನಾವು ನೋಡಿದ್ವಿ, ಸೋಂಕು ದೃಢಪಟ್ಟಿದ್ದನ್ನು ಗಮನಿಸಿದ್ವಿ. ಈಗ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಪಾಸಿಟಿವ್ ದೃಢಪಟ್ಟಿರುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿರುವ ಕಮಲ್ ಪಂತ್ ಅವರಿಗೆ ಪಾಸಿಟಿವ್ ದೃಢಪಟ್ಟಿರುವಂತಹ ಹಿನ್ನೆಲೆಯಲ್ಲಿ ಕಮಲ್ ಪಂತ್ ಅವರು 1 ವಾರಗಳ ಕಾಲ ಹೋಮ್ ಐಸೋಲೇಷನ್ ಅಲ್ಲಿ ಇರಲಿದ್ದಾರೆ. ಎಲ್ಲಾ ರೀತಿಯಂತಹ ಪ್ರಿಕಾಷನ್ ಮೆಥಡ್ ಅನ್ನ ಕೂಡ ಅವರು ಪಡ್ಕೊಳ್ಳ ಇದ್ದಾರೆ. ಸಂಪೂರ್ಣವಾದಂತಹ ಒಂದು ಎಚ್ಚರಿಕೆಯನ್ನ ಕೂಡ ಈ ಸಂದರ್ಭದಲ್ಲಿ ವಹಿಸಲಿದ್ದಾರೆ. ಕಮಲ್ ಪಂತ್ ಅವರಿಗೆ ಪಾಸಿಟಿವ್ ಬಂದಂತಹ ಹಿನ್ನೆಲೆಯಲ್ಲಿ ಹೋಮ್ ಐಸೋಲೇಷನ್ ಅಲ್ಲಿ ಇರಲಿದ್ದಾರೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು. ಇನ್ನು ಬೆಳಗಾವಿಯಲ್ಲೂ ಪೊಲೀಸರಿಗೆ ಮಹಾಮಾರಿ, ಕೋವಿಡ್ ಕಾಟ ತಪ್ತಾ ಇಲ್ಲ. ಬೆಳಗಾವಿಯ ಎಪಿಎಂಸಿ ಪೊಲೀಸ್ ಠಾಣೆಯ 8 ಸಿಬ್ಬಂದಿಗೆ ಕೊರೋನಾ ಪಾಸಿಟಿವ್ 8 ದೃಢಪಟ್ಟಿದೆ. ಕೋವಿಡ್ ಸೋಂಕಿತ 8 ಪೇದೆಗಳಿಗೆ ಹೋಮ್ ಐಸೋಲೇಷನ್ ನಲ್ಲಿ ಇಡಲಾಗಿದ್ದು, ರೋಗದ ಗುಣಲಕ್ಷಣ ಇಲ್ಲದ ಹಿನ್ನೆಲೆಯಲ್ಲಿ ಹೋಮ್ ಐಸೋಲೇಷನ್ಗೆ ಹೇಳಲಾಗಿದೆ. ಈಗಾಗಲೇ ಎಸಿಂಪ್ಟಮ್ಯಾಟಿಕ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಕೋವಿಡ್ ಸೋಂಕಿತ 8 ಪೇದೆಗಳು
ಹೋಮ್ ಐಸೋಲೇಷನ್ ಅಲ್ಲಿ ಇರಲಿದ್ದಾರೆ. ಸಂಪೂರ್ಣವಾಗಿ ನಾವು ಇಡೀ ಕರ್ನಾಟಕದಾದ್ಯಂತ ನೋಡಿದ್ರೆ ಅನೇಕ ಪೊಲೀಸ್ ಸ್ಟೇಷನ್ ಗಳಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿಗೇನೆ ಪ್ರಮುಖವಾಗಿ ಈಗಾಗಲೇ ಮಾಸ್ಕ್ ಅನ್ನು ಧರಿಸುವಂತಹ ವಿಚಾರ ಆಗಿರಬಹುದು ಅಥವಾ ಕರ್ಫ್ಯೂಗಳ ವಿಚಾರ ಆಗಿರಬಹುದು ನೈಟ್ ಕರ್ಫ್ಯೂ ವೀಕೆಂಡ್ ಕರ್ಫ್ಯೂ ಇವೆಲ್ಲದರ ಸಂದರ್ಭದಲ್ಲಿ ಟೆಸ್ಟ್ ಗಳನ್ನು ಮಾಡಬೇಕಾಗುತ್ತೆ ಅಂದ್ರೆ ತಪಾಸಣೆಯನ್ನು ಮಾಡಬೇಕಾಗುತ್ತೆ ಅಂತಹ ಸಂದರ್ಭದಲ್ಲಿ ಸೋಂಕು ಹರಡಿರುವ ಸಾಧ್ಯತೆಗಳು ಕೂಡ ಪೊಲೀಸರಲ್ಲಿ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಬೆಳಗಾವಿಯಲ್ಲಿ ಮತ್ತೆ ಎಂಇಎಸ್ ಪುಂಡಾಟ ಮುಂದುವರೆದಿದೆ. ಕೊರೋನಾ ಹಾವಳಿಯ ನಡುವೆ ಅನುಮತಿ ಇಲ್ಲದೆ ಎಂಇಎಸ್ ಪುಂಡರು ಹುತಾತ್ಮ ದಿನ ಆಚರಣೆ ಮಾಡಿದ್ದಾರೆ. ಬೆಳಗಾವಿ ಕಿರ್ಲೋಸ್ಕರ್ ರಸ್ತೆಯ ವೃತ್ತದಲ್ಲಿ 50 ಕ್ಕೂ ಹೆಚ್ಚು ಎಂಇಎಸ್ ಪುಂಡರು ಜಮಾಯಿಸಿ ಕೋವಿಡ್ ರೂಲ್ಸ್ ಅನ್ನು ಉಲ್ಲಂಘನೆ ಮಾಡಿ ಹುತಾತ್ಮ ದಿನವನ್ನ ಆಚರಣೆ ಮಾಡಿದ್ದಾರೆ. ಎಂಇಎಸ್ ಪುಂಡಾಟ ಮೆರೆದಿದ್ದು ಅನುಮತಿ ಇಲ್ಲದೆ ಕೋವಿಡ್ ನ ಈ ಸಂದರ್ಭದಲ್ಲೂ ಕೂಡ ಕೊರೋನಾ ರೂಲ್ಸ್ ಗಳನ್ನ ಬ್ರೇಕ್ ಮಾಡಿ ಈಗ ಹುತಾತ್ಮ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದೆ. ಬೆಳಗಾವಿಯ ಕಿರ್ಲೋಸ್ಕರ್ ರಸ್ತೆಯಲ್ಲಿ ಈ ಒಂದು ಆಚರಣೆಯನ್ನ ಮಾಡಲಾಗಿದ್ದು ಸಂಪೂರ್ಣವಾಗಿ ಅನುಮತಿಯನ್ನ ಪಡ್ಕೊಂಡಿಲ್ಲ. ಇವರು ಯಾವುದೇ ರೀತಿಯ ಅನುಮತಿಯನ್ನ ಪಡ್ಕೊಳ್ಳದೆ ಈ ರೀತಿಯಂತಹ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಎಂಇಎಸ್ ಮತ್ತೆ ಮತ್ತೆ ಕಾಲ್ಕೆರೆದು ಜಗಳಕ್ಕೆ ಬರ್ತಾ ಇದೆ, ಪುಂಡಾಟವನ್ನ ಮಾಡ್ತಾನೆ ಇದೆ. ಕಿರ್ಲೋಸ್ಕರ್ ರಸ್ತೆಯ ವೃತ್ತದಲ್ಲಿ 50 ಕ್ಕೂ ಹೆಚ್ಚು ಎಂಇಎಸ್ ಪುಂಡರು ಜಮಾಯಿಸಿ ಕೋವಿಡ್ ರೂಲ್ಸ್ ಗಳನ್ನ ಉಲ್ಲಂಘನೆ ಮಾಡಿ ಅಲ್ಲಿ ಹುತಾತ್ಮ ದಿನವನ್ನ ಆಚರಣೆ ಮಾಡಿದ್ದಾರೆ. ಪ್ರಧಾನಿ ಮೋದಿ ಆಯುಷ್ಯ ವೃದ್ಧಿಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮೃತ್ಯುಂಜಯ ಹೋಮ ಮಾಡಲಾಗಿದೆ. ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕ ಹರೀಶ್ ಪೂಂಜಾ ಅವರ ನೇತೃತ್ವದಲ್ಲಿ ಹೋಮ ನಡೀತಾ ಇದ್ದು ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ಬೆಳಗ್ಗೆ 7 ಗಂಟೆಯಿಂದ ವಿಧಿವಿಧಾನಗಳು ನಡೀತಾ ಇದೆ. ಕೆಸಿ ನಾಗೇಂದ್ರ ಭಾರದ್ವಾಜ್ ಅವರ ಮಾರ್ಗದರ್ಶನದಲ್ಲಿ ಸುಮಾರು 150 ಅರ್ಚಕರಿಂದ ಚತುರ್ವೇದ ಪಾರಾಯಣ, ಗೋಪೂಜೆ, ಮಹಾಗಣಪತಿ ಹೋಮದ ಬಳಿಕ ಮೃತ್ಯುಂಜಯ ಹೋಮ ನಡೆದಿದೆ. ನರೇಂದ್ರ ಮೋದಿಯವರ ಆಯುಷ್ ವೃದ್ಧಿಗೋಸ್ಕರ ಬೆಳ್ತಂಗಡಿ ತಾಲೂಕಿನ ಮಹಾಜನತೆ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪೂಜ್ಯ ಕಾವಂದರಾಗಿರ್ತಕ್ಕಂಥ ಪದ್ಮಶ್ರೀ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಸಹಕಾರ ಮತ್ತು ಆಶೀರ್ವಾದಗಳೊಂದಿಗೆ ಈ ಮೃತ್ಯುಂಜಯ ಮಹಾಯಾಗ ನೆರವೇರ್ತಾ ಇದೆ. ನಿನ್ನೆಯಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಮಹಾಯಾಗ ಇವತ್ತು ಮಧ್ಯಾಹ್ನದಷ್ಟಿಗೆ ಮಧ್ಯಾಹ್ನಕ್ಕೆ ಪೂರ್ಣಾವತಿಯೊಂದಿಗೆ ಸಂಪೂರ್ಣಗೊಳ್ಳಲಿಕ್ಕಿದೆ. ಪ್ರಮುಖರೊಂದಿಗೆ ಏನು ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಬಂದೊಗದಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಅಪಮೃತಿ ಇರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ಕಂಟಕಗಳಿರ್ಬೋದು, ದೇಶ ಮತ್ತು ವಿದೇಶದಲ್ಲಿ ಇಂದ ಬರತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಯನ್ನು ನಿರ್ವಹಣೆ ಮಾಡಿ ಇಡೀ ಜಗತ್ತಿನ ನಾಯಕನಾಗಿ ಹೊರಹೊಮ್ಮಬೇಕು ಮತ್ತು ಈ ದೇಶ ವಿಶ್ವವೊಂದೇ ದೇಶ ಆಗಬೇಕು ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರಿಗೆ ಪೂರ್ಣಾಯುಸು ಸಿಗಬೇಕೆನ್ನುವಂಥ ದೃಷ್ಟಿಯಲ್ಲಿ ಈ ಯಾಗ ಸಂಪನ್ನಗೊಳ್ಳಲಿಕ್ಕಿದೆ. ತಮಿಳುನಾಡಿನ ಜನರಿಗೆ ಬಹುದೊಡ್ಡ ಹಬ್ಬ ಅಂದ್ರೆ ಅದು ಪೊಂಗಲ್. ವರ್ಷದ ಆರಂಭದಲ್ಲಿ ಬರುವ ಪೊಂಗಲ್ ಹಬ್ಬದಲ್ಲಿ ಜನ ಸಂಭ್ರಮಿಸುತ್ತಾರೆ. ತಮಿಳುನಾಡಲ್ಲಿ ಪ್ರತಿ ವರ್ಷ ಜಲ್ಲಿಕಟ್ಟು ಕ್ರೀಡೆಯನ್ನ ಏರ್ಪಡಿಸಲಾಗುತ್ತೆ. ಮಧುರೈನ ಅವನಿಪುರಂ ಪ್ರದೇಶದಲ್ಲಿ ಜಲ್ಲಿಕಟ್ಟು ಕ್ರೀಡೆ ವಿಜೃಂಭಣೆಯಿಂದ ನಡೀತಾ ಇದೆ. ಗೂಳಿಗಳ ಕುತ್ತಿಗೆಗೆ ಬೆಲೆ ಬಾಳುವ ವಸ್ತು, ಹಣ, ಒಡವೆ ಕಟ್ಟಿ ನಂತರ ಆ ಹೋರಿ ಹಿಡಿಯೋದಕ್ಕೆ ಮುಂದಾಗ್ತಾರೆ. ಅದು ಹುಚ್ಚೆದ್ದು ಓಡ್ತಿರುವಾಗ ಸ್ಪರ್ಧಾಳುಗಳು ಗೂಳಿಯನ್ನ ತಡೆದು ಅದರ ಕತ್ತಿಗೆ ಕಟ್ಟಿರುವ ಬೆಲೆ ಬಾಳುವ ವಸ್ತುಗಳನ್ನ ಕಿತ್ಕೊಳ್ಬೇಕು. ಸ್ಪರ್ಧಾಳು ಇದರಲ್ಲಿ ಯಶಸ್ವಿಯಾದ್ರೆ ಆ ವಸ್ತು ಅವನದಾಗತ್ತೆ. ಇವತ್ತಿನಿಂದ ಸಂಚಾರಕ್ಕೆ ಕಮರ್ಷಿಯಲ್ ಸ್ಟ್ರೀಟ್ ಮುಕ್ತವಾಗಿದೆ. 2 ವರ್ಷದಿಂದ ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಬಂದ್ ಆಗಿದ್ದು ಸ್ಮಾರ್ಟ್ ಸಿಟಿ ಯೋಜನೆಯ ಕಾಮಗಾರಿ ನಡೀತಾ ಇದ್ದಂತಹ ಹಿನ್ನೆಲೆಯಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ ಅನ್ನ
ಮುಚ್ಚಲಾಗಿತ್ತು ಆದರೆ ಇವತ್ತಿನಿಂದ ಸಂಚಾರಕ್ಕೆ ಮುಕ್ತ ಆಗಿದೆ ಈ ಯೋಜನೆಯ ಕಾಮಗಾರಿ ಮುಕ್ತಾಯ ಆಗಿದೆ ಈ ಹಿನ್ನೆಲೆಯಲ್ಲಿ 2 ವರ್ಷದಿಂದ ಬಂದ್ ಆಗಿದ್ದಂತ ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಈಗ ಮತ್ತೆ ಓಪನ್ ಆಗಿದೆ ಜನ ನಿಬಿಡ ಪ್ರದೇಶ ಕಮರ್ಷಿಯಲ್ ಸ್ಟ್ರೀಟ್ ಈಗ ಈ ಒಂದು ಕಮರ್ಷಿಯಲ್ ಸ್ಟ್ರೀಟ್ ಮತ್ತೆ ಸಂಚಾರಕ್ಕೆ ಅನುವು ಆಗಿದೆ ಇವತ್ತಿನಿಂದ ಸಂಚಾರಕ್ಕೆ ಕಮರ್ಷಿಯಲ್ ಸ್ಟ್ರೀಟ್ ಮುಕ್ತವಾಗಿದೆ 2021ರಲ್ಲಿ ತರಾತುರಿಯಲ್ಲಿ ಕಾಮಗಾರಿಯ ಉದ್ಘಾಟನೆ ಆಗಿತ್ತು ಇವತ್ತಿನಿಂದ ವಾಹನಗಳ ಸಂಚಾರಕ್ಕೆ ಅನುಮತಿ ನೀಡಲಾಗಿದ್ದು ಸುಮಾರು 1.5 ಕೋಟಿ ವೆಚ್ಚದಲ್ಲಿ ಈ ರಸ್ತೆಯನ್ನು ನಿರ್ಮಿಸಲಾಗಿದೆ 2021ರಲ್ಲಿ ತರಾತುರಿಯಲ್ಲಿ ಕಾಮಗಾರಿಯ ಉದ್ಘಾಟನೆ ಆಗಿತ್ತು ಆದರೆ ಉದ್ಘಾಟನೆಗೊಂಡ ಸ್ವಲ್ಪ ದಿನದಲ್ಲೇ ರಸ್ತೆ ಕಿತ್ತು ಬಂದಿತ್ತು ಅಂಗಡಿಗಳಿಗೆ ಮಳೆ ನೀರು ನುಗ್ಗಿ ಸಮಸ್ಯೆಯಾಗಿತ್ತು ಹೀಗಾಗಿ ಮತ್ತೆ ಎಲ್ಲವನ್ನ ಕೂಡ ರಿಪೇರಿ ಮಾಡಲಾಗಿದೆ ಅಲ್ಲಿ ಸದ್ಯಕ್ಕೆ ಯಾವ ರೀತಿ ಅಂತ ಸಿಚುಯೇಷನ್ ಈಗ ಇದೆ ಇವತ್ತಿಂದ ಯಾವ ರೀತಿಯಾಗಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಹಂಸ ಕಮರ್ಷಿಯಲ್ ಸ್ಟ್ರೀಟ್ ಒಂದು ಸಂಚಾರಕ್ಕೆ ಮುಕ್ತವಾಗುತ್ತಿದೆ ಸದ್ಯಕ್ಕೆ ನಾನು ಈಗ ಕಮರ್ಷಿಯಲ್ ಸ್ಟ್ರೀಟ್ ನಲ್ಲಿ ಇದ್ದೀನಿ ಕಳೆದ 2 ವರ್ಷಗಳಿಂದ ಇದು ಒಂದು ಬಂದ್ ಆಗಿತ್ತು ರಸ್ತೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡಲಾಗಿತ್ತು ಯಾಕೆ ಅಂತ ಹೇಳಿದ್ರೆ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಇಲ್ಲಿ ಒಂದು ಕಾಮಗಾರಿಯನ್ನು ಮಾಡೋದಕ್ಕೆ BBMP ಮುಂದಾಗಿತ್ತು ಆದರೆ ಕಳೆದ ವರ್ಷ ಅಂದರೆ 2021ರಲ್ಲಿ ಇದನ್ನು ಕಂಪ್ಲೀಟ್ ಮಾಡಿದರು ಆದರೆ ಮಾಡಿ ತರಾತುರಿಯಲ್ಲಿ ಇದನ್ನು ಉದ್ಘಾಟನೆ ಕೂಡ ಮಾಡಿದರು ಆದರೆ ಇಲ್ಲಿ ಒಂದಷ್ಟು ದಿನಗಳ ಬಳಿಕ ಅಂದರೆ ಉದ್ಘಾಟನೆ ಆಗಿ ಸ್ವಲ್ಪ ದಿನ ಆದ ನಂತರ ಇಲ್ಲಿ ಮಳೆ ಬಂದು ಅಂಗಡಿಗಳಿಗೆಲ್ಲ ನೀರು ತುಂಬಿಕೊಂಡು ರಸ್ತೆಗೆ ಹಾಕಿದಂತಹ ಒಂದು ಟಾರ್ಗಳೆಲ್ಲ ಕಿತ್ಕೊಂಡು ಬಂದು ತುಂಬನೇ ಪ್ರಾಬ್ಲಮ್ ಆಗಿತ್ತು ಹೀಗಾಗಿ ಇದು ಕಳಪೆ ಕಾಮಗಾರಿ ಮಾಡಲಾಗಿದೆ ಅನ್ನುವಂತಹ ಒಂದು ಆರೋಪಗಳು ಕೂಡ ಕೇಳಿಬಂತು ಈ ನಿಟ್ಟಿನಲ್ಲಿ BBMPಯಿಂದ ಇಲ್ಲಿ ಯಾರು ಒಂದು ಕಾಮಗಾರಿಯನ್ನು ಮಾಡಿದ್ರು ಅಂತ ಆ ಕಾಮಗಾರಿ ಮಾಡಿದಂತಹ ಗುತ್ತಿಗೆದಾರರ ವಿರುದ್ಧ ಒಂದು 10% ಪೆನಾಲ್ಟಿಯನ್ನು ಕೂಡ ಹಾಕಿತ್ತು ಬಳಿಕ ಮತ್ತೆ ಈ ಒಂದು ರಸ್ತೆಯನ್ನು ಕ್ಲೋಸ್ ಮಾಡಿ ಇಲ್ಲಿ ಕಾಮಗಾರಿಯನ್ನು ಶುರು ಮಾಡಿತ್ತು ಆದರೆ ಇವತ್ತಿಗೆ ಈ ಒಂದು ಕಾಮಗಾರಿ ಸಂಪೂರ್ಣಗೊಂಡಿದ್ದು ಇನ್ನೊಂದು ಸ್ವಲ್ಪ ಮೈನರ್ ಆ ಕಾಮಗಾರಿಗಳಿದೆ ಸೊ ಅದನ್ನೆಲ್ಲವನ್ನು ಕೂಡ ನಾವು ಮಾಡ್ಕೊಳ್ತೀವಿ ಆದರೆ ಇವತ್ತಿನಿಂದ ಸಂಚಾರಕ್ಕೆ ಮುಕ್ತವನ್ನು ಮಾಡ್ಕೊಡ್ತಿದ್ದೀವಿ ಅಂತ ಈಗಾಗಲೇ ಪಾಲಿಕೆಯಿಂದ ಮಾಹಿತಿಯನ್ನು ನೀಡಿರುವಂಥದ್ದು ಸುಮಾರು 3.5 ಕೋಟಿ ವೆಚ್ಚದಲ್ಲಿ ಈ ಒಂದು ರಸ್ತೆಯಿಂದ ಕಾಮಗಾರಿಯನ್ನು ಮಾಡಿದ್ದಾರೆ ಸೊ ಈಗಾಗಲೇ ನೋಡ್ತಿರಬಹುದು ಇವತ್ತಿನಿಂದ ಸಂಚಾರಕ್ಕೆ ಮುಕ್ತ ಮಾಡಿಕೊಟ್ಟಿರುವಂಥ ಸುಮಾರು 11 ಗಂಟೆಯ ನಂತರ ಇಲ್ಲಿ ಎಲ್ಲ ಒಂದು ವಾಹನಗಳ ಓಡಾಡೋದಕ್ಕೆ ಅನುವನ್ನು ಮಾಡಿಕೊಡಲಾಗಿದೆ ಸೊ ಈಗಾಗಲೇ ಇಲ್ಲಿ ಇರುವಂತಹ ಒಂದು ಅಂಗಡಿ ಮಳಿಗೆಗಳಿಗೂ ಕೂಡ ಎಲ್ಲ ರೀತಿಯಾಗಿ ಹೇಳಲಾಗಿದೆ ಇಲ್ಲಿ ಇವತ್ತಿಂದ ಸಂಚಾರಕ್ಕೆ ಈ ಒಂದು ರಸ್ತೆಯನ್ನು ಮುಕ್ತ ಮಾಡಿಕೊಡ್ತಿದ್ದೀವಿ ಅಂತ ಸೊ ಒಟ್ಟಿನಲ್ಲಿ ಇವತ್ತಿನಿಂದ ಕಳೆದ 2 ವರ್ಷದಿಂದ ಇಲ್ಲಿ ರಸ್ತೆಗಳ ಮೇಲೆ ಗಾಡಿಗಳೇ ಓಡಾಡಿರಲಿಲ್ಲ ಸೊ ಇವತ್ತು ಆ ಭಾಗ್ಯ ಒಂದು ಬಂದಿರುವಂಥದ್ದು ಬೆಳಗ್ಗೆನಿಂದಲೇ ಇಲ್ಲಿ ಶಾಪ್ಸ್ ಎಲ್ಲ ಓಪನ್ ಆಗ್ತಿದ್ದಾವೆ ಇಲ್ಲಿ ಅಸೋಸಿಯೇಷನ್ ಅವರು ಕೂಡ ಬಂದಿದ್ದಾರೆ ಕಾಮಗಾರಿ ಹೇಗೆ ನಡೀತಿದೆ ಅಂತ ಪಾಲಿಕೆ ಹತ್ರ ಒಂದು ಮಾಹಿತಿಯನ್ನು ಕೂಡ ಪಡಿತಿದ್ದಾರೆ ಯಾಕೆಂತ ಹೇಳಿದ್ರೆ ಕಳೆದ ಬಾರಿ ಆದಂತಹ ತಪ್ಪು ಈ ಬಾರಿ ಆಗಬಾರ್ದು ಸೊ ಇಲ್ಲಿ ಅನೇಕ ಒಂದು ವಾಹನಗಳು ಓಡಾಡೋದ್ರಿಂದ ರಸ್ತೆ ಕೂಡ ಸುರಕ್ಷಿತವಾಗಿ ಇರಬೇಕು ಅನ್ನುವಂತಹ ಒಂದು ಮಾತುಗಳನ್ನ ಹೇಳ್ತಿರುವಂಥದ್ದು ಒಟ್ಟಿನಲ್ಲಿ ಇವತ್ತು ಈ ಒಂದು ರಸ್ತೆ ಸಂಚಾರಕ್ಕೆ ಮುಕ್ತವಾಗಿದೆ ಸೊ ಹೀಗಾಗಿ ಏನು ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಒಂದಷ್ಟು ಕಾಮಗಾರಿಗಳನ್ನು ಸಂಪೂರ್ಣ ಮಾಡಿ ಕಂಪ್ಲೀಟ್ ಆಗಿ ಒಂದು ಕಮರ್ಷಿಯಲ್ ಸ್ಟ್ರೀಟನ್ನು ನಾವು ಎಲ್ಲ ರೀತಿಯಾಗಿ ಒಂದು ಸೇವೆಗೆ ನೀಡ್ತೀವಿ ಅಂತ ಪಾಲಿಕೆ ಹೇಳ್ತಿರುವಂಥದ್ದು ಕ್ಯಾಮ್ರಾ ಪರ್ಸನ್ ಯೋಗೇಶ್ ಜೊತೆ ಹಂಸ ಶ್ಯಾಮಲ ನ್ಯೂಸ್ 18 ವಕೀಲನಿಗೆ ಸರ್ಕಾರಿ ವೈದ್ಯ ವಾಮಾಚಾರ ಮಾಡಿದ ಆರೋಪ ಕೇಳಿ ಬಂದಿದ್ದು ಹಾಸನದ ಹಿಮ್ಸ್ ಆಸ್ಪತ್ರೆಯ ವೈದ್ಯ ಸುರೇಶ್ ವಿರುದ್ಧ ಈ ಒಂದು ಆರೋಪ ಕೇಳಿ ಬಂದಿದೆ ವೈದ್ಯನ ವಿರುದ್ಧ ದೂರನ್ನು ದಾಖಲಿಸಿದ್ದಾರೆ ವಕೀಲ ದೇವರಾಜಗೌಡ ವಕೀಲ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ದೇವರಾಜಗೌಡ ಅವರು ಈ ಒಂದು ದೂರನ್ನು ನೀಡಿದ್ದಾರೆ ಹಾಸನದ ರವೀಂದ್ರನಗರದ ಮನೆ ಬಳಿ ವಾಮಾಚಾರ ಮಾಡಿದಂತಹ ಒಂದು ಆರೋಪ ಹಿಮ್ಸ್ ವೈದ್ಯ ಸುರೇಶ್ ವಿರುದ್ಧ ಕೇಳಿ ಬಂದಿದೆ ಈ ಹಿನ್ನೆಲೆಯಲ್ಲಿ ವಾಮಾಚಾರದ ವಸ್ತುಗಳನ್ನು ವಕೀಲರ ಮನೆಗೆ ಎಸೆದಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನು ದಾಖಲಿಸಿದ್ದಾರೆ ಮನೆ ಕಾಂಪೌಂಡ್ ಒಳಗೆ ಆ ಒಂದು ವಸ್ತುಗಳನ್ನು ಎಸೆದಿರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಸಿಸಿಟಿವಿ ದೃಶ್ಯಗಳನ್ನು ಆಧರಿಸಿ ಡಾಕ್ಟರ್ ವಿರುದ್ಧ ದೂರು ದಾಖಲಾಗಿದೆ ವೈದ್ಯರು ಕಟ್ಟಿದ ಅಕ್ರಮ ಕಟ್ಟಡದ ತೆರವಿಗೆ ಕೋರ್ಟ್ ಆದೇಶವನ್ನು ಮಾಡಿತ್ತು ಆ ಕೇಸ್ನಲ್ಲಿ ವಾದವನ್ನು ಮಾಡಿದ್ದು ವಕೀಲ ದೇವರಾಜಗೌಡ ಇದೇ ಕಾರಣಕ್ಕೆ ದ್ವೇಷದಿಂದ ವಾಮಾಚಾರ ಮಾಡಿರುವಂತಹ ಆರೋಪವನ್ನು ಕೂಡ ಮಾಡಿದ್ದಾರೆ ಸೊ ಹಿಮ್ಸ್ ಆಸ್ಪತ್ರೆಯಲ್ಲಿ ಚರ್ಮರೋಗ ತಜ್ಞರಾಗಿದ್ದಾರೆ ಡಾಕ್ಟರ್ ಸುರೇಶ್ ಅಮಾವಾಸ್ಯ ಇದ್ದ ರಾತ್ರಿಯೇ ಅಂದರೆ 12:48 ಅಂದರೆ ಬೆಳಗಿನ ಜಾವ 12:48 ನನ್ನ ಮನೆಯ ಪಕ್ಕದಲ್ಲಿರುವಂಥ ಎದುರುಗಳಿರುವಂಥಂತೇಳಿ ಡಾಕ್ಟರ್ ಸುರೇಶ್ ಅಂತೇಳಿ ಸ್ಕಿನ್ ಸ್ಪೆಷಲಿಸ್ಟು ಅಂದರೆ ಇಮ್ಸ್ ಆಸ್ಪತ್ರೆಯಲ್ಲಿ ಚರ್ಮರೋಗದ ತಜ್ಞರಾಗಿದ್ದಾರೆ ಅವರು ನನ್ನ ಮನೆಗೆ ವಾಮಾಚಾರ ಮಾಡ್ಕೊಬಂದು ಅಲ್ಲಿ ಮನೆ ಉಳಿಕೆ ಕೋಳಿಯ ತಲೆಗಳು ಕಾಲುಗಳು ಆಮೇಲೆ ಯಾವುದೋ ಜಾತಿಯ ಪ್ರಾಣಿಯ ಮೂಳೆಗಳು ಕುಡಿಕೆ ಮತ್ತು ಒಂದು ಮನುಷ್ಯನ ಗೊಂಬೆ ಅದಕ್ಕೆ ತಾಮ್ರದ ಮಳೆ ಹೊಡೆದಿರುವಂಥದ್ದು ನಿಂಬೆಹಣ್ಣು ಹಲವಾರು ರೀತಿಯ ವಾಮಾಚಾರವನ್ನು ಮಾಡಿ ನಮ್ಮ ಮನೆ ಒಳಗೆ ಹಾಕೋಗಿದ್ದಾರೆ ಮನೆ ಒಳಗಡೆಗೆ ಬಂದು ಅದು ಸಿ ಸಿ ಕ್ಯಾಮ್ರೆಯಲ್ಲಿ ನಮ್ಮ ಮನೆಯಲ್ಲಿ 2 ರೀತಿ ಕ್ಯಾಮ್ರೆ ಇದೆ ಐ ಪಿ ಕ್ಯಾಮ್ರಾ ಮತ್ತು ಸ್ಟಿಲ್ ಸಿ ಸಿ ಕ್ಯಾಮ್ರಾ ಅದರಲ್ಲೂ ಕೂಡ ರೆಕಾರ್ಡ್ ಆಗಿದೆ ಅಲ್ಲಿ ಸೊ ನನಗೆ ಅದು ನಮ್ಮ ಮನೆಯಲ್ಲಿ ಯಾರು ಬಂದ ಸೆನ್ಸರ್ ಸೌಂಡ್ ಬರ್ತದೆ ಅಲ್ಲಿ ನಾನು ಹೆಂಡತಿ ತಕ್ಷಣ ಯಾರಂತ ಬಂದು ನೋಡಿದಾರಲ್ಲಿ ಈತನ ಗಾಡಿ ನಂಬರ್ ಗೊತ್ತಾಗಿದೆ ಅಲ್ಲಿ ಗಾಡಿ ನಂಬರ್ ಬರ್ದು ಮಾಡಿಕೊಂಡು ಕಲೆಕ್ಟ್ ಮಾಡಿ